ಪೂರ್ಣ ಮಲ್ಪಾದ ಆರಾಧನೆ ಮಲ್ಪುವ ಶ್ರೀಲಕ್ಷ್ಯ ಯಶೋವೃದ್ಧಿ ಕನಕನಕ ಅನುಗ್ರಹ ಮಾಡಿಕೊಡ್ತು ಕಾಪಾಡಲು ಬರಡು ಇತ್ಯರ್ಥ ಪಕ್ಕ ಮಾಡಾಪ ದೇವರ ಸೇವೆಲ್ಲ ಈ ಕಾಲದ ಮೇಲ್ಕಾಲದ ಆಪ ದೇವರ ಸೇವೆಲ್ಲ ಪೂರ ಕಾಲಕಾಲ ಮಲ್ಪನ ಕೂಡ ವ್ಯವಸ್ಥೆ ಯೋಗ್ಯತೆ ಭಾಗ್ಯತೆ ಸಕಲದಿಂದ ವ್ಯವಸ್ಥೆ ಅನುಗ್ರಹ ಮಾಡ್ಕೊಂಡು ಬಂದು ಪರಮುಖ್ಯ ಕಾಣಿಕೆ ಬರ್ತದೆ ಇನಿ ಮಲ್ಪನ ದೇವರ ಪ್ರತಿಷ್ಠಾ ಬರ್ತದೆ ಸಮಸ್ತ ಕೆಲಸ ದೇವರ ಕುರುಳೆ ಮಲ್ಪಾದ ಬಂದು ಪ್ರಾರ್ಥನೆ ಮಾಡ್ತಾರೆ ಇದಂ ಫಲಮಯ ದೇವ ಲಾಭಿದಂತೆ आचार्य मुखेन कर्म कारयिष्ये आचार्यमुखेन सत्कर्माख्यं कर्म कारयिष्ये तीर्थमुट्ले गुरुके स्मरण मल्तुल्ले गुरुर्ब्रह्म गुरुर्विष्णुः गुरुदेवो महेश्वरः गुरु साक्षात् परब्रह्म तस्मै श्री गुरवे नमः गणपति स्मरण मल्पले वक्रतुंड महाकाय कोटिसूर्यनमप्रभा निर्विघ्नं कुरु मे देव सर्वकार्ये सर्वदा ग्रामदेवरे सीमेदेवरे इष्टदेवरे कुलदेवरे जागदेवदेवमल्पले नमोऽस्त्वनन्ताय सहस्रमूर्तये सहस्रपादाक्षिरोर्बाहवे सहस्रारुणारुणे नमः नमो ब्रह्मण्यदेवाय गोब्राह्मणिताय जगद्दिदाय कृष्णाय गोविंदाय नमो नमः नागराजदेवರ ಸ್ಮರಣೆ ಮಾಡ್ತೊಳ್ಳೆ ಅನಂತಾನಂತದೇವೇಶ ಅನಂತಫಲದಾಯಕ ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ ಸ್ಮಾತ್ ದೇವದೇವ ತಿರುಳಿಕೆ ಮಾಡ್ತೊಳ್ಳೆ ಓಂ ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರಧರ್ವಾತ್ಮ ನೀಲಕಂಠ ನಮೋಸ್ತುತೆ ಸಮಸ್ತ ಧರ್ಮದೇವತಾಭ್ಯೋ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ದೇವರ ಭಕ್ತಿ ಪ್ರಾರ್ಥನೆ ಮಾಡ್ತೊಳ್ಳೆ ದೇವರನ್ನ ಪೂಜೆ ಸಂಕಲ್ಪ ಅಂತ ಮಾಡ್ತಾರೆ ಸಂಕಲ್ಪ ಮಾಡ್ತೀವಕ್ಕ ದೇವರನ್ನ ಪೂಜೆ ಪೂರ ಬರಲಾವು ಅವಾಗ ನಮ್ಮ ಸಂಕಲ್ಪ ಅಂತ ದೇವರ ಪ್ರಾರ್ಥನೆ ಮಾಡ್ತಾರೆ ದೇವರೇ ಏನ ಪೂಜೆ ಮಾಡ್ಕೊಂಡು ಸಂಕಲ್ಪ ಮಾಡ್ತಾ ಮಲ್ತಿ ಕೆಲಸ ಕೊಡಲೆ ಮಲ್ಪಾದಿ ಕೊಡಲೆ ಹಾಗೆ ಬರ್ತರು ಆಯ್ತು ಮಾತ ದೇವರನ್ನ ಪೂಜೆದ ಪುಣ್ಯದ ಫಲನ ಪಡೆದು ಶ್ರೇಯೋಭಿವೃದ್ಧಿ ಪುರಸ್ಕಾರ ಸನ್ಮಂಗಳ ಪುರಸ್ಕಾರ ಪೂರ್ವದ ಜೀವನಾಂತರ ಕೂಡ ಬೇಕೈತೆ ಅನುಗ್ರಹ ಮಾಡ್ತು ಕೊರಲೆ ಮಾತ ಭಕ್ತರಿಗೆ ಲಕ್ಕಲಂಕರ ಇಷ್ಟ ಆದ ಅನುಗ್ರಹ ಮಾಡಿ ತೋರ್ದು ನೆಮ್ಮದಿ ಜೀವನ ಕೂಡ ಬೇಕೈತೆ ಕೊರಲೆ ಪಂಡದು ಪ್ರಾರ್ಥನೆ ಮಾಡ್ಕೊಂಡು ಸಂಕಲ್ಪ ಮಾಡ್ತಾರಂತ ಕೆಲಸನ ಮಾತ ಪೊರುಳೆ ಮಲ್ಪಾದಿ ಕೊರಲೆ ಪಂಡದು ಭಕ್ತಿನೇ ಮಲ್ಕೊಂತ ಪ್ರಾರ್ಥನೆ ಆವಾ ದೇವತಾಭ್ಯೋ ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಮಸ್ಕಾರ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಸಮಸ್ತ ಮಂಗಲದೇವತಾಭ್ಯೋ ನಮಃ ವಾಸುಕಿ ನಾಗರಾಜಾಯ ನಮಃ ಜಯ ಸಂಕರ್ಷಣಾಯ ನಮಃ ಶ್ರೀನಾರಾಯಣಾಭ್ಯಾಂ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ
ಅಂಚೆನೆ ಸತ್ಯದ ಹೊರಗೆ ತಮ್ಮೆಲ್ಲ ಅರ್ಪಣೆ ಮಾಡ್ತಂದು 5 ಪಕ್ಕ ದೇವರಿಗೆ ವಿಶೇಷವಾದ ಪೂಜೆ ಅಂದು ಪನ್ನದಾಂಡ ಆಶ್ಲೇಷ ದೇವರ ಪೂಜೆ ಅಂದು ಪನ್ನದಾಂಡ ಆಶ್ಲೇಷಾರತಿ ಪನ್ನದಾಂಡ ನಾಗ ಸಂತತಿಗೆ ಮಾಡ್ಕೊಂಡಿದ್ದ ವಿಶೇಷವಾದ ಬಲಿ ಪೂಜೆ ಅಂದು ಅಂಚಿತ್ರ ವಿಶೇಷವಾದ ಆಶ್ಲೇಷ ಪೂಜೆನೆ ಸಾಮೂಹಿಕವಾದ ಮಾತೆರಗಳ ದೇವರ ಅನುಗ್ರಹಗಳು ಪಣ್ಣದ ಉದ್ದೇಶದೊಂದು ಪೂಜೆ ಮಾಡ್ಕೊಂಡು ಬರೋದಿಲ್ಲ ಅಂಚ ಈ ವರ್ಷದ ಪ್ರತಿಷ್ಠಾ ವರ್ಧನ ಉದ್ದೇಶಾಗ ದೇವರಿಗೆ ಕೀರ್ತಮಾಲ ಸೇವೆ ಅರ್ಪಣೆ ಮಾಡ್ತಾರೆ ಸೇವೆ ದೇವರಿಗೆ ಚಿತ್ತೋಗಿ ಬರೋದು ಅಲ್ಲ ದೇವರ ಚಿತ್ತೋಗಿ ಬರೋದು ನಾವು ಹೆಚ್ಚ ಮಾಡ್ಕೋಬೇಕೇನಂತ ಭಕ್ತಿ ಶ್ರದ್ಧಾ ಸಮನ್ವಿತ ಅಂತ ದೇವರ ಚಿತ್ತೋಗಿ ಬರೋದು ಅಂತ ನಮ್ಮ ಭಕ್ತಿ ಶ್ರದ್ಧೆದ ದೇವರ ಪೂಜೆ ಮಾಡ್ಕೊಂಡು ಲೆಕ್ಕಾಗೆ ಭಕ್ತಿ ಪಂಡ ಹೆಚ್ಚಾಗಿ ಏನಂತ ಒಂಜಿ ಎಲ್ಲೇ ಬಾಲೆ ಅಪ್ಪೆ ಹಾಕೊಂಡಲ್ಲ ಆ ಅಪ್ಪೆನಡೆಗೆ ಬಾಲೆ ಹೋಗ್ಬೋದು ಐಕ ಪಂಡದಾಂಡ ಅಪ್ಪೆ ಪೆಟ್ಟುವಾಂಡ ಎಂಕ ಸರ್ವಸ್ವ ಅಪ್ಪೆನೇ ಬಾಲೆ ಹೋಗ್ತದೆ ಐಕೋಸ್ಕರ ಬಾದೆ ಅಪ್ಪೆ ಅಪ್ಪೆ ಪೆಟ್ಟುವಾಂಡ ಅಪ್ಪನಡೆಗೆ ಹೋಗ್ಬೋದು ಐಕ ಭಕ್ತಿ ಇದು ಮಾಡ್ಬೇರಿಗೆ ಅಂಚನೆ ಶ್ರದ್ಧೆಯ ಪಂಡದಾಂಡ ಮಲ್ಪಂತ ಕ್ರಿಯೆದ ಮಿತ್ತಿಪ್ಪನ ವಿಶೇಷವಾದ ನಂಬಿಕೆ ದೃಢವಾದ ಭಕ್ತಿ ನೆಕ್ಕ ಶ್ರದ್ಧೆ ಎಂದು ಮಾಡ್ಬೇರಿಗೆ ಈ ರೀತಿಯಾದ ದೇವರ ಬಿತ್ತು ದೇವರ ನಮ್ಗೆ ಏನು ಕಷ್ಟ ಕೊರಿಯರಲ್ಲ ನಮ್ಗೆ ದೇವರೇ ಗತಿ ಪವಿತ್ರ ಅವನಿಗೆ ನಂಬಿಕೆ ಅಲ್ಲ ಅಂಚನೆ ಮಲ್ಪಂತ ಪೂಜೆ ನಿಮಿತ್ತ ದೇವರನ್ನ ಆರಾಧನೆ ನಿಮಿತ್ತ ದೃಢವಾದ ಭಕ್ತಿ ಶ್ರದ್ಧೆಗೆ ದೃಢವಾದ ಪ್ರೀತಿಗೆ ಶ್ರದ್ಧೆ ಎಂದು ಮಾಡ್ಬೇರಿಗೆ ಇಂಚ ದೇವರ ಎರಡು ವಿಧವಾದ ದೇವರನ್ನ ಆರಾಧನೆ ಮಾಡ್ಕೊಂಡು ಈ ರೀತಿಯಾದ ಮಲ್ಪಂತಾಂಡ ನಂಗೆ ದೇವ ಒಲಿಬೇರೆಂದು ಶಾಸ್ತ್ರ ವಿಚಾರ ಇವಾಗ ವಿಶೇಷವಾದ ಈ ಆಶ್ಲೇಷ ನಾಮ ದೇವರ ಪೂಜೆ ಅಂದ್ರೆ ಆಶ್ಲೇಷ ಬಲಿ ಅಂತ ಮಾಡ್ಪ ಇವಾಗ ಈ ಆಶ್ಲೇಷ ಬಲಿ 85 ನಾಗದೇವರನ್ನ ಪೂಜೆ ಮಾಡ್ತಾರೆ ಏರಿಗೆ ಏನಂದಾಂಡ ವಿಶೇಷವಾದ ಇತ್ತ ಬದುಕದಿಪ್ಪ ದೇವರನ್ನ ಕುಲ ನಾಗದೇವರನ್ನ ಕುಲ ಜನಮೇಜಯ ಮತ್ತು ಸರ್ಪಯಾಗಲು ಸೈತಮನ ನಾಗದೇವರನ್ನ ಕುಲ ಪರೀಕ್ಷಿತ ಅರ್ಜುನ ಮಂತ್ರ ಚಿತ್ತನ ಕಾಂಡವರಾದ ಸೈತಮನ ಉಚ್ಚುಲ್ಲ ಪೂರ ಉಚ್ಚುಲೆಗಳ ವಿಶೇಷದ ಬಲಿದಾನ ಅಂದ್ರು 11 ನೆಟ್ಟು ನಾವು ಹಣಪ ನಮ್ಮ ಊರುಡಿ ಪ್ರಯುಕ್ತ ಕೆಲ ಉಚ್ಚುಲ್ಲ ಕೇರೆ ಕಂದಡಿ ಅತ್ತಂದಾಂಡ ಹೆಬ್ಬಾವು ಇಂಚಿತನ ಮಾತ ಮಸ್ತು ಉಚ್ಚುಲೆಗಿಲ್ಲ ಆ ಉಚ್ಚುಲೆಗಿಲ್ಲ ಈ ಆಶ್ರಯ ಬಿಟ್ಟು ಬಲಿದಾನ ಅನ್ನೋದು ಶಾಸ್ತ್ರ ಮಾತು ದಯ ಪಣ್ಣದಾಂಡ ಸರೀಸೃಪ ಅಂದು ಪಣ್ಣದಾಂಡ ಬಹು ತೆವಳೊಂದು ಹೋಗకుండా ಈ ನಮ್ಮ ಭೂಮಿ ನಕ್ಕೂರು ದಿಪ್ಪುಂಡು ಆ ನಕ್ಕೂರುಗಳ ಈ ಆಶ್ಲೇಷ ಬಿಟ್ಟು ಬಲಿದಾನ ಉಂಟು ದಯ ಪಣ್ಣದಾಂಡ ಅವು ನಾಗ ಸಂತತಿಗೆ ಸೇರಿದನಿಗೆ ಪಣ್ಣದಾಂಡ ಬಹು ತೆವಳೊಂದು ಹೋಗకుండా ಅವು ಪೂರ್ಣ ನಾಗ ಸಂತತಿ ಎಂದು ಲೆಕ್ಕಗೆ ಕದ್ರು ಜಾತಿಯನ್ನು ನಕಲು ಒಂದು ಲೆಕ್ಕಗೆ ಕದ್ರುನ ಜೋಕುಲು ನಕಲು ಒಂದು ಲೆಕ್ಕಗೆ ಅದು ವಿಶೇಷವಾದ ಈ ಆಶ್ರಯ ಪಣ್ಣೊಂದು ಬರ್ಬೇರೆ ಬ್ರಹ್ಮಲೋಕನಿತ್ತನ ಚಿತ್ತನ ಶೇಷನಾಗ ಹೊಂಟ ವಿಶೇಷವಾದ ಉಚ್ಚುಲ ಈ ಆಶ್ಲೇಷ ಬಿಲ್ದಾರ್ತಿರ್ತಾರೆ ಅಂಚಿನ ವಿಷ್ಣುಲೋಕನಿತ್ತನ ಚಿತ್ತನ ಸಹಸ್ರ ಜ್ಞಾಯಿನ ಚಿತ್ತನ ಮಹಾವಿಷ್ಣು ಧಾರಣ ಚಿತ್ತನ ವಾಸುಕಿನ ವಿಶೇಷವಾದ ಉಚ್ಚುಲ ಈ ಆಶ್ಲೇಷ ಬಿಲ್ತಿರ್ತಾರೆ ನನ್ನ ರುದ್ರಲೋಕನಿತ್ತನ ಚಿತ್ತನ ಮಹಾಫಲಶಾಲಿಯಾಯಿನ ಚಿತ್ತನ ಮಹಾಕೋಪಶಾಲಿಯಾಯಿನ ಚಿತ್ತನ ಮಹಾವಿಷಪೂರಿತವಾಯಿನ ಚಿತ್ತನ ಅಕ್ಷಗೆ ಚಿತ್ತನ ಮಹಾ ಉಚ್ಚುಲ ಈ ಆಶ್ಲೇಷ ಬಿಲ್ತಿರ್ತಾರೆ ನನ್ನ ಕಾಂಡವ ಅರ್ಜುನೆ ಕಾಂಡವನ ದಹನ ಮಲ್ಪಗೆ ಆ ದಹನ ಮಲ್ಪಂಚಿತನ ಕೊಟ್ಟಲು ಐದು ವಸ್ತು ಸರ್ಪ ಸಂತತಿ ನಾಶ ಆಗುವುದಿಗೆ ಅಂಚಿತನ ಸರ್ಪ ಸಂತತಿಲ್ಲ ಈ ಆಶ್ಲೇಷ ಬಲ ತೃಪ್ತರಾಗರಿಗೆ ನನ್ನ ಆಸ್ತಿಗೆ ಮಹಾರಾಜ ಮಲ್ತನ ಅಂಚಿತನ ಸರ್ಪ ಸತ್ರದರಾಬರ ಸರ್ಪ ಯಾಗ ಮಲ್ತಿದ್ದೇನೆ ಆ ಸರ್ಪ ಯಾಗಡು ಏತು ಉಚ್ಚು ಸಹಿತನ ಆತು ಉಚ್ಚುಲ್ಲ ಈ ಆಶ್ಲೇಷಿತರಾಗರಿಗೆ ನನ್ನ ಮಲಯಾ ಪರಮೇತ್ರ ಮಹಾಕಾಡು ಮಹಾಪರ್ವತ ಆ ಪರ್ವತಡು ಕಾರ್ಕೋಟಕ್ಕೆ ಪರಮೇತ್ರ ವಿಶೇಷವಾದ ಅಂಚಿತನ ಮಹಾವಿಷಪೂರಿತವಾದ ಅಂಚಿತ ಉಚ್ಚುಲ ಐನಿಕ್ ಉಲ್ಲೆ ಬದುಕುದುಂಡುಗೆ ಅಂಚಿತನ ಉಚ್ಚುಗ್ಲ ಈ ಆಶ್ಲೇಷ ಬಲಿದ್ದಾಗ ತೃಪ್ತರಾಗರಿಗೆ ನನ್ನ ಯಮಧರ್ಮಣ ಲೋಕ ಯಮಲೋಕ ಆ ಯಮಲೋಕಡು ವಿಶೇಷವಾದ ವೈತರಣಿ ಉಳಿತ ನದಿ ಉಂಡಿಗೆ ಆ ವೈತರಣಿ ಬಿಟ್ಲ ಮಸ್ತ್ ಉಚ್ಚುಲು ಸರ್ಪರ್ನ ಕುಲ್ಯರಿಗೆ ಅಂಚಿತ ಸರ್ಪರ್ನ ಕುಲ್ಲ ಈ ಆಶ್ಲೇಷ ಬಲಿದ್ದವರ ತೃಪ್ತರಾಗ ಶಾಸ್ತ್ರ ಮಾಡ್ಕೊಂಡು ನಮ್ಮ ಪರ್ವತ ನದಿ ನಮ್ಮ ಕಂಡ ಇಂಚಿತನ ಮಾತ ಜಾಗಡ್ ಬಿಲತವಾಯಿತನ ಅಂಚಿತನ ಉಚ್ಚುಲು ನಂಗೆ ಸಂಚಾರ ಮತ್ತು ತೋಜನ ಅಂಚಿತನ ಉಚ್ಚುಲು ಹಾಕೊಂಡು ಪೂರ ಈ ಆಶ್ಲೇಷ ಬಲಿದ ತೃಪ್ತರಾಗ ಶಾಸ್ತ್ರ ಮಾಡ್ಕೊಂಡು ಪೃಥ್ವಿಡ ಭೂಮಿದ ಅಡಿಟ್ ಮಸ್ತ್ ಉಚ್ಚುನು ವಿಷ್ಣುಧ್ಯಾನದಾದಿಪುಯರಿಗೆ ಕುಂಚದುಲಾಯಕೊಂದು ಅಂಚಿತನ ಉಚ್ಚುಲ್ಲ ಈ ಆಶ್ಲೇಷ ಬಲಿದ ತೃಪ್ತರಾಗರಿಗೆ ರಸಾತಲ ಅಂಚಿತನ ಭೂಮಿದ ಅಡಿತ ಮಲ್ಲ ಲೋಕ ಅವು ನಾಗಲೋಕ ಅಂತ ಲೆಕ್ಕ ಅಂಚಿತನ ನಾಗಲೋಕಡಿತನ ಸಮಸ್ತ ನಾಗೇರ್ನ ಕುಲ್ಲ ಈ ತೃಪ್ತೆ ಈ ಆಶ್ಲೇಷ ಬಲಿದ ತೃಪ್ತರಾಗರಿಗೆ ಅನಂತೆ ಪಂಚಿತ್ತನ ಮಹಾನ್ ಸಂಪತ್ಪ್ರದವಾಯಿನ ಚಿತ್ರ ಉಚ್ಚು ನಂಗೆ ಸಂಪತ್ತು ಅನುಗ್ರಹ ಉಚ್ಚು ಅನಂತ ಲೆಕ್ಕಗೆ ಅಂಚಿತನ ಅನಂತೆ ಮುನಿತನ ಮಹಾನಾಗಿಲ್ಲ ಈ ಆಶ್ಲೇಷ ತೃಪ್ತರಾಗರಿಗೆ ನರ್ಮದಾ ಅನ್ನುವಂಥ ನದಿ ಮಹಾ ಮಾತ ಉಚ್ಚುಲೆಗಳ ಆಶ್ರಯ ತಾಣಗೆ ಅಂಚಾರ ಹೇಳ್ತಾವ್ರ ಅಂಚಿತ್ರ ನರ್ಮದ ನದಿ ಅಂಚಿತ್ರ ಉಚ್ಚುಲು ಪೂರ ಈ ಆಶ್ಲೇಷ ತೃಪ್ತರಾಗರಿಗೆ
நனஞ்சகேண்டாண்ட விசேஷவாத மகாநாகனக்கல புதர பண்ணது பேரு நாகேந்திரே ಶಂಖಬಾಲೆ ಕಪಿಲೆ ಅಜಗರೆ ವಾಸುಕಿ ಪದ್ಮನಾಥೆ ಕಾಲಿಂಗೆ ಕದ್ರಪುತ್ರೆ ಅಂಚನೆ ನನ್ನ ತಕ್ಷಕೆ ಹರಿವರ ಶೈನಶೇಷರಾಜೆ ಇಂಚಿತ್ರ ಮಾತ ಮಹಾ ಉಚ್ಚು ನಕಲು ఒకరు ಪೂರ ಉಚ್ಚುನ ಅಧಿಪತಿ ನಕಲುಗೆ ಇಂಚಿತ್ರ ಅಧಿಪತಿ ನಕಲು ಪೂರ ಆಶ್ಲೇಷಾಬಲಿ ತೃಪ್ತರಾಪಿ ಶಾಸ್ತ್ರ ಅನ್ಕೊಂಡು ಇವಾಗ ಈ ಒಂಜಿ ಪೂಜೆಡು ಈತ ಮಾತ ದೇವರ ತೃಪ್ತರಾಪಿರಂದಾಂಡ ಅದಕ್ಕೆ ವಿಶೇಷವಾದ ಫಲ ಅಂತ ಪಂಡ್ಪೇರು ಇವಾಗ ಇನಿ ಆ ಮಲ್ಪಂಚಿತ ನಾಗದೇವರನ ಪೂಜೆ ಆ ನಾಗರಾಜ ದೇವರನ ಪೂಜೆಗೆ ಆಶ್ಲೇಷ ಪೂಜೆ ದಾಯಪದರ್ವಸ್ತನಕ್ಕೆ ಏನಂತಾಂಡ ಈ ನಾಗರಾಜ ದೇವರನ ಈತ ಪನ್ನ ದೇವರನ ಮಾತೆಲ್ಲ ಆಶ್ಲೇಷ ನಕ್ಷತ್ರ ಅಂಚನೆ ಅಕಲ ನಕ್ಷತ್ರ ಹೋಗೇಂಡ ಆಶ್ಲೇಷ ನಕ್ಷತ್ರಕ್ಕೆ ಅಂಚ ಅಕಲ ಗೋತ್ರ ಇಂಚನಕ್ಕೆ ಏನಂತಾಂಡ ಕಶ್ಯಪ ಗೋತ್ರ ಧನಂಜಯ ಪ್ರಭರ ಆಶ್ಲೇಷ ನಕ್ಷತ್ರ ಹುಟ್ಟುನೆ ಇರ್ತಾವರ ಅಕಲೆಗೆ ಆಶ್ಲೇಷ ನಾಮಕ ದೇವತೆ ಇருந்து ಪುದರ್ ಬತ್ತಂಡು ಅಂಚಿತ್ರ ಆಶ್ಲೇಷ ನಾಮಕ ದೇವತೆಯನ್ನಗಳಿಗೆ ಮಲ್ಪುಣ ಪೂಜೆಗೆ ಆಶ್ಲೇಷ ಪೂಜೆ ಎಂದು ವಿಶೇಷವಾದ ಏವಮೆ ಕೃತೆ ಭಕ್ತ್ಯ ಆಶ್ಲೇಷಾಬಲಿಮುತ್ತಮಂ ಸರ್ವಭಾವ ನಿರ್ಮುಕ್ತಃ ಸರ್ವ ದುಃಖ ಪ್ರಜಾಯತೆ ಎಂದು ಈ ಆಶ್ಲೇಷವನ್ನು ಏರಾಲಯ ಮಲ್ಪಿನ ಆಯನ ಬ್ರಹ್ಮಚಿತ್ನ ಆಶ್ಲೇಷ ಸರ್ವಮಾನಿರುಕ್ತ ಮಾತ ಪಾಪಲ ಪರಿಹಾರ ಪುಣಗೆ ಅದ್ದರೆ ಸರ್ವಮಾನಿರುಕ್ತ ಸರ್ವ ಸಂಪತ್ ಪ್ರದಾಯತೆ ಮಾತ ಸಂಪತ್ತಲ ಒದಗಿ ಸಾಧುಗೋರ್ಪರಿಗೆ ಅಂಚನೆ ಧನಧಾನ್ಯ ಸಮನ್ವಿತ ಮಾತರಿತ ಧನ ಧಾನ್ಯ ಸಂಪತ್ತು ಪೂರ ಒದಗಿ ಸಾಧುಗೊರ್ದು ನಮ್ಮ ಇಡೀ ದೇಹ ಶರೀರನ ಆರೋಗ್ಯಯುತವಾದ ಜೀವನ ಅನುಗ್ರಹ ಶಾಸ್ತ್ರ ಅನ್ಕೊಂಡು ಇಂಚಿತನ ಮಾತ ಪುಣ್ಯದ ಬಲ ಒಂಜಿ ಅಷ್ಟೇಶ ಬಲಿ ಮಂತ್ರ ತಿಕ್ಕೊಂಡು ಲೆಕ್ಕ ಬಂದರೆ ನನ್ನ ಧನಪ್ರದಾಯ ಕಾಸುಗೊರ್ಪೇರಿಗೆ ಆರೋಗ್ಯ ಗೊರ್ಪೇರಿಗೆ ಅಂಚನೆ ಮನುಷ್ಯಗ ಕೂಡ ರಡ್ಡು ಸಂಪತ್ತು ಹೊಂಡ ಶರೀರೋಗ ಆರೋಗ್ಯ ಮನಸ್ಸಿಗೆ ನೆಮ್ಮದಿಲ್ಲ ದೇನಿ ಕೊರ್ಪುನಾಡ ದೇವರಿಂದ ಲೆಕ್ಕ ಈ ರಡ್ಡು ಸಂಪತ್ತು ಲೆಕ್ಕ ಅನುಗ್ರಹ ಲೆಕ್ಕ ಆ ಪ್ರಕಾರ ಇನ್ನು ಭಕ್ತಿಡು ಯಥಾರಕ್ತಿ ದೇವರ ಬಿಂಬ ಮಕ್ಕಳು ಪಂಚಾಮೃತ ಕಲಶಾಭಿಷೇಕ ಸಾನ್ನಿಧ್ಯ ಕಲಶಾಭಿಷೇಕ ಪೂಜೆಯನ್ನು ಮಾತ್ರ ಮತ್ತೊಂದು ಸಪರಿವಾರ ಧರ್ಮದೇವಳಿಗಳ ಬುಡಾಪಣೆ ಇತ್ಯಾದಿ ಕಲಶಾಭಿಷೇಕ ಪರವಾರದನ ಮತ್ತೊಂದು ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ದೇವರ ಸಂತೋಷ ಸ್ವೀಕಾರ ಮಾಡ್ತರು ದಯಮ ನಮ್ಮ ನಿಮಿತ್ತ ಮಾತ್ರ ಯಾನ ಮಲ್ಪ ಎಂದು ಪಂಡ್ರೆಜ್ಜಿ ಪೂರ ದೇವರೇ ಮಲ್ಪೊಂದು ಲೆಕ್ಕ ಅವಾಗ ದೇವರೇ ನಮ್ಮ ಉಲಾಗಿತ್ತೊಂದು ಅರೆಗೆ ಬುಡಾಪಂಚ ಸಂಪತ್ತ ರೂಢೀಕರಣ ಮಲ್ಪಾದ ನಮ್ಮ ಕಡೆ ದೇವರ ಪೂಜೆ ಮಲ್ಪಾದಿರೆ ಮಲ್ಪಾಯನ ಪೂಜೆ ಕಿಂಚಿತ್ ಪೂಜೆ ದಯಪಂಡ ಸಹಸ್ರ ಹಣ ಎನ್ನುವಂತರಿಗೆ 1000 ಹೆಡೆಗೆ ಆ 1000 ಹೆಡೆಗೆ ಆ 1000 ಹೆಡೆ ಒಂಜಿ ಹೆಡೆ ಭೂಮಿ ಉಂಡುಗೆ ಮಗ ಆ 1000 ಹೆಡೆತ ಮಿತ್ತಿತ್ತಿನ ಭೂಮಿದ ಉಲ ಇತ್ತಂಚೆ ನಮ್ಮ ಮನುಷ್ಯನಗು ಆ ನಾಗರಾಜನಿಗೆ ಏತು ಅಲ್ಪ ಅತ್ಯಲ್ಪ ಅಂತ ಲೆಕ್ಕಗೆ ಅತ್ಯಲ್ಪ ಅಂತ ಬಂದು ಕೊರಂದಕ್ಕೂ ಮತ್ತಿಗೆ ದೇವರ ಬಂತೀರಿ ಭಕ್ತಿಡು ಪ್ರಾರ್ಥನೆ ಮಲ್ತೊಂದು ಇಂಕ ಕಿಂಚಿತ ಕೊರಿಯಾರಲ್ಲ ಯಾರೇನು ಪರ್ವತ ಸ್ವೀಕಾರ ಮಾಡ್ತಾನೆ ಶಾಸ್ತ್ರ ಬಂತ ದೇವರು ಬಂತೀರಿ ಆ ಪ್ರಕಾರ ದೇವರ ಭಕ್ತಿಡು ಪ್ರಾರ್ಥನೆ ಮಾಡ್ಬೇಕ ಎಂಕುಲು ಮಾತೆಲ್ಲ ಸೇರೊಂದು 10 ಪೇಜೋಗಳು 1 ಪೇಜೋಗಳು ಅಂತ ಭಾವನೆ ಮಲ್ತೊಂದು ಮಾತೆಲ್ಲ ಸೇರ್ದೀನಿ ದೇವರಿಗೆ ಬೋಡಾಪಡ ಕಿಂಚಿತ ಸೇವನೆ ಕೊರ್ತಾ ಕೊರ್ನ ಸೇವೆ ಸ್ವೀಕಾರ ಮಲ್ತೊಂದು ಯಜಮಾನ ವರ್ಗಗಾವಡು ನಂಬುನಕಲೆಗಾವಡು ಭಕ್ತರಿಗಾವಡು ಜಾಗದಕಲೆಗಾವಡು ಬೈಲದಕಲೆಗಾವಡು ಏ ರೀತಿಯಾದ ಆರಾಧನೆ ಮಲ್ತೊಂದು ವೈದ್ಯರಕಲೆ ಮಾತೆರೆಗಳ ನಾಗರಾಜ ದೇವರ ಶಾಪ ಗೋಪೇತರ ಪರಿಹಾರ ಮೂಲಕ ಉತ್ತಮವಾದ ಜೀವನ ಅಂಚನೆ ಕೀರ್ತಿಯುತವಾದ ಪ್ರೀತಿಯುತವಾದ ಸಕಲ ಸಂಪದ್ಭರಿತವಾದ ಆ ಸಂಪತ್ತಿನ ಸದ್ವಿನಿಯೋಗವಂತೊಂದು ಉಲ್ಲ ಜೀವನ ಕೂಡ ಅನುಗ್ರಹ ಮತ್ತು ಹೊರದು ರಕ್ಷಣೆ ಮಾಡ್ತಂದು ಬರಡು ಅಂಚನೆ ದೇವರ ಅನುಗ್ರಹ ದೇವರ ಆರಾಧನೆ ಮಾಡ್ತಿದ್ದವರ ದೇವರ ಕೈಪತ್ರರಿಗೆ ಉದ್ಯೋಗ ಅಭಿವೃದ್ಧಿಗೆ ಸ್ಥಳ ಬೆಳಗಣ್ಣಿಗೆ ಸ್ಥಳದ ಕಲಕಾರಿಕ ಬೆಳಗಣ್ಣಿಗೆ ಮಾತ್ರ ನಪಾದಿಗಳು ಪಡೆದು ಪ್ರಾರ್ಥನೆ ಮಾಡ್ತಂದು ಇನ್ನು ಮಂತ್ರ ಪೂಜೆನೆ ಸ್ವೀಕಾರ ಮಾಡ್ತಲ್ಲೇ ಪೂಜೆ ಮಂತ್ರ ಕಲ್ಪೋಕ್ತ ಫಲಂಡ ಏನು ಪೂರ ನಮ್ಮನ ಆರಾಧನಾ ಭಕ್ತಿಯ ಅನುಗ್ರಹ ಮಾಡಿಕೊಡ್ದು ಧನ ಕನಕ ಸಮೃದ್ಧಿ ಧಾನ್ಯ ಪಶ್ವಾದಿವೃದ್ಧಿ ಪರಿಜನ ಪರಿವೃದ್ಧಿ ಉತ್ತರೋತ್ತರ ಅಭಿವೃದ್ಧಿ ಅನುಗ್ರಹ ಪಂಡದು ಭಕ್ತಿ ಶ್ರದ್ಧೆಳು ಮಾತೆರು ಕಡಿತಾಕ್ಷದೇನೆ ದೇವರ ಚರಣ ಮೂಲಕ ಬಾರ್ದು ಉದ್ಧಾರ ಮಲ್ಪಲೆ ಅನುಗ್ರಹ ಮಲ್ಪಲೆ ಉತ್ತರೋತ್ತರ ಅಭಿವೃದ್ಧಿ ಮತ್ತು ದೋಷ ದೂರ ಮತ್ತು ರಕ್ಷಣೆ ಮತ್ತು ಕಾಪಾಡಿಕೊಳ್ಳೆ ಪಂಡದ ಭಕ್ತಿ ಮಲ್ಪಂಚಿತ್ನ ಪ್ರಾರ್ಥನೆ ಮಾತೆಯ ಬಲ್ಲೆ ಅವೇ ಅನಂತಾನಂತ ದೇವೇಶ ಅನಂತ ಫಲದಾಯಕ ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ ವಾಸುವಿನಾರಮೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಾಗರಾಜ ದೇವರ ಪದಾರವಿಂದ ಗೋವಿಂದ ಅನ್ನಿ ಗೋವಿಂದ ಆಶ್ಲೇಷ ನಾಮಕ ದೇವರ ಪದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ ಭದ್ರಮಹಾರಮಣ ಗೋವಿಂದ ಅನ್ನಿ ಗೋವಿಂದ ದೇವರಿಗೆ ಪಾರ್ದು ಉಂಟೊಡೆಗೆ ಮುಷ್ಟು ನಮಸ್ಕಾರ ಮಾಡ್ಲೇವೆ ಯಾನಿ ಕಾನಿ ಪಾಪಾನಿ ಜನ್ಮಾಂತರಗತಾನಿ ಪಾಪೋಹಂ ಪಾಪಕರ್ಮಾಹಂ ಪಾಪಾದಾಕ್ಷಂ ಭವಾನ್ ರಾಹಿಮಾನ್ ಕೃಪಯಾ ದೇವಾಚರಣಾಂತಿತಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಪ್ರಾರ್ಥನಾ ನಮಸ್ಕಾರಾಂ ಸಮರ್ಪಯಾಮಿ ಛತ್ರಂ ಸಮರ್ಪಯಾಮಿ ಚಾಮರಂ ಸಮರ್ಪಯಾಮಿ ರತ್ನವಸ್ತ್ರಾದಿದೇವ ಚಾರುಪೂಜಾಂ ಸಮರ್ಪಯಾಮಿ ಉತ್ತರಭಗವ ಚಾರುಪೂಜಾಂ ಸಮರ್ಪಯಾಮಿ ನೈವೇದ್ಯಾರ್ತೆ